ಸಾಮ್ರಾಜ್ಯದಲ್ಲಿ ಯಾರೋ ನೀನು ನೋಡು, ಒಂಟಿ ಹೆಣ್ಣನ್ನ ಕಂಡು ಅವಳ ಅಂಗ ಸುಖವನ್ನು ಬಯಸ್ತಾ ಇದೆಯಲ್ಲ, ನನ್ನನ್ನು ಏನು ಅನ್ಕೊಂಡಿದ್ದೆ? ನನ್ನೇನು ಸೂಳೆ ಅಂತ ತಿಳ್ಕೊಂಡಿದ್ದೀಯೇನೋ ಪಾಪಿ. ಹೆಣ್ಣಿನ ಶೀಲದ ಮೇಲೆ ನಿನಗೇನು ಗೊತ್ತು? ಕತ್ತೆ ಕತ್ತೆ ಯೌವನ ತುಂಬಿ ತುಳುಕುವ ಈ ವಯಸ್ಸಿನಲ್ಲಿ ಶೀಲದ ಬೆಲೆ. ಶೀಲವತಿ ಎಂದು ರಸ್ತೆ ಮೇಲೆ ನಿಂತು ದಾರಿಯಲ್ಲಿ ಹೋಗುವ ನಮ್ಮಂತ ಧನಿಕರನ್ನೇ ಕೈ ಮಾಡಿ ಕರೆಯುವ ನಿಮ್ಮಂತ ಬೀಳಿಸುವುದರಿಂದಲೇ ಈ ನಮ್ಮ ನಾಡು ದೇಶದ ಬೀಳಾಗಿದೆ. ಅದಕ್ಕಾಗಿ ಹೇಳುತ್ತೇನೆ, ನೀನು ಅದರಂತೆ ಒಪ್ಪಿದರೆ ಆಕಾಶದಲ್ಲಿರುವ ನಕ್ಷತ್ರದಂತೆ ಮಿನುಗುವೆ. ನೀನು ಕಳೆದಾಕ್ಷರ ಬಂದು ನಿನಗೆ ಸರಿಮಾಡ್ತಾ, ನಾನೇನು ಸೂಳೆ ಅಲ್ಲ. ಹಿಂದೆ ರಾಮಾಯಣದಲ್ಲಿ ಆ ಸೀತೆಯನ್ನು ಕೆಳಕಲಿ ಹೋಗಿ ರಾವಣ ಸತ್ತ. ಅದೇ ರೀತಿ ಆ ದ್ರೌಪದಿಯನ್ನು ಕೆಳಕಿ ಕೌರವರು ಸತ್ತ. ನೀನು ನನ್ನನ್ನು ಕೆಳಕಿದ್ದೆ ಆದ್ರೆ ನಿನ್ನ ಹೆಣ ಕೂಡ ಬೀಳುತ್ತೆ. ಎಚ್ಚರ. ಮುಗಿದು ಹೋದ ಮಹಾಭಾರತ ರಾಮಾಯಣ ಕಥೆ ಕೇಳಿದರೆ ಎದರಿ ಹಿಂದಕ್ಕೆ ಹೋಗುವನಲ್ಲ. ನಿಮ್ಮಂತ ಶಿಲಬಾಲಕರನ್ನೇ ಬೆತ್ತಲೆಯನ್ನಾಗಿ ಬಿಟ್ಟು ನಮ್ಮಂತ ಕಾಮಕರನ್ನ ಗಳಿಸುತ್ತಾನೆ. ಅದಕ್ಕಾಗಿ ಹೇಳುತ್ತೇನೆ, ನೀ ನನ್ನ ಒಳಗೆಂದು ಹೆಣ್ಣೆಲ್ಲ ಕಣಲ್ಲ. ಮೆಚ್ಚಿದವರ ಕೈ ಹಿಡಿದು ಈ ಜಗತ್ತಿನಲ್ಲಿ ಕನ್ನಡ ನಾಡಿನ ಮಗಳು ಅನ್ನುವ ಕೀರ್ತಿಯನ್ನು ಹೊಂದುತ್ತೇನೆ. ನಿನ್ನಂತವನ ಮಾತಿಗೆಲ್ಲ ಹೆದರಿ ನಿನಗೆ ಸನ್ಮಾಸಿ ಸುಖವನ್ನು ಕೊಟ್ಟು ನನ್ನ ಗರತಿತನವನ್ನು ಕಳೆದುಕೊಳ್ಳೋದಿಲ್ಲ ಈ ಸಮಾಜದಲ್ಲಿ. ಸಮಾಜ ಇದೊಂದು ಸುಳ್ಳಿನ ಸಮಾಜ. ನಿಮ್ಮಂತ ಸೂಳೆಯರು ಮೋಜಿಗಾಗಿ ಕಟ್ಟಿಕೊಂಡಿರುವ ಈ ಸುಳ್ಳಿನ ಸಮಾಜ ಮದುವೆಗಿಂತ ಮುಂಚೆ ಗರ್ಭ ಧರಿಸಿ ಗರ್ಭವನ್ನು ಧರಿಸಿಕೊಳ್ಳುವರೆಷ್ಟಿಲ್ಲ. ಈ ಸಮಾಜದಲ್ಲಿ ದೇವರ ಗುಡಿಗೆ ಹೋಗಿ ದೇವರ ದರ್ಶನ ಪಡೆಯದೆ ಇಟ್ಟುಕೊಂಡಿರುವ ಮಿಂಡನೊಂದಿಗೆ ಸೆರಗಾಸಿ ಬೇಗ ಸುಖ ಕೊಡುವ ಹೆಣ್ಣುಗಳೆಷ್ಟಿಲ್ಲ. ಈ ಧನಿಕನ ರಾಜ್ಯದಲ್ಲಿ ತನ್ನ ಗಂಡನಿಗೆ ಗರತಿ ಎಂದು ಹೇಳಿ ಮೈಯರೊಂದಿಗೆ ಮೈ ಮರೆಸಿಕೊಳ್ಳುವ ಎಷ್ಟಿಲ್ಲ ಈ ಸಮಾಜದಲ್ಲಿ. ಒಬ್ಬನನ್ನು ಪ್ರೀತಿಸಿ ನಿನ್ನನ್ನೇ ಮದುವೆ ಆಗುತ್ತೇನೆ ಎಂದು ಹೇಳಿ ಬೇಗ ಸುಖ ಕೊಡುವ ಹೆಣ್ಣು ನೀ ಗರತಿಯನ್ನು ನೀನಾಗಿರುವಾಗ ನಿನ್ನ ಗರತಿತನವನ್ನು ತೋರಿಸುವೆಯಾ? ಈ ರೀತಿ ಮಾತನಾಡುತ್ತಿರುವ ನೀನು ಸೂಳೆಯ ಮಗನೇ. ಅದು ಅಲ್ಲದೆ ನನ್ನ ಮೇಲೇನಾದ್ರೂ ನೀನು ಬಲಾತ್ಕಾರಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ಪರಮೇಶ್ವರನ ಉಗ್ರ ಅವತಾರವನ್ನ ನಾನು ತಾಳಬೇಕಾಗುತ್ತೆ. ಜೋಕೆ ಹುಚ್ಚು ಎಣ್ಣೆ ಕಲ್ಲು ದೇವರ ಬೆದರುವನಲ್ಲ. ನಿನ್ನ ಯೌವನ ತುಂಬಿ ದೇಹದ ಜೊತೆ ಪ್ರೇಮಲಿಂಗನ ಬಯಕೆಯನ್ನು ತೀರಿಸಿಕೊಳ್ಳುವೆ. ಸುಮ್ಮನೆ ಮಾತಿಗೆ ಮಾತು ಬೇಸಿ ನನ್ನ ವೃತ್ತ ಎತ್ತಿಗೆ ಈ ದಟ್ಟವಾದ ಕಾಡಿನಲ್ಲಿ ನಿನ್ನ ಕಾಮದಾಗ ನಿಲ್ಲಿಸಿಕೊಂಡು ನೀನಾಗೋ. ನಿನ್ನ ಬಾಳಿಗೆ ನಾನು ಜ್ಯೋತಿಯಲ್ಲ ಕಣ. ನಿನ್ನ ದೇಹದ ಬೆಂಕಿ ಹಾಕಿ ಸುಟ್ಟು ಬಿಡುವಂತ ಮಹಾ ಮಹಿಮೆ ನಾನು. ನನ್ನ ಸಾವಿರಾರು ಹೆಣ್ಣುಗಳು ನನ್ನ ತಿರುಗಾಡದ ರಕ್ತಗಡದಲ್ಲಿ ತುಂಬ ತುಳುಕುತ್ತಿರುವಾಗ
ಮಾಡಿರುತ್ತದೆ. ಈ ಕ್ಷಣದಿಂದ ನೋಡು, ನನ್ನನ್ನು ಕಾಪಾಡೋದಕ್ಕೆ ಖಂಡಿತವಾಗ್ಲೂ ಆ ದೇವರಿದ್ದೇ ಇದ್ದ.